2024 लोकसमर के दोस्ती रणतंत्र आरंभवे शताय गताय बारिया लोकसभा चुनाव में कांग्रेस के टक्कर को दोस्ती तम स्थानो रणतंत्र हिड़ता यह बारिया लोकसभा चुनाव राज्य मटिगे वंदिष्टु साकष्टु कुतूहल के कारण वे कड़े कांग्रेस टारगेट 20 इट्कोंडिरुवंतद्दु मत्तोंदु कड़े जेडीएस बीजेपी गागले मैत्री माडिकोंडिदे लोकसभा चुनावनेगोस्कर इदर नडुवे रणतंत्रवन्न हेणीता इद्दारे लोकसभा चुनावणेयल्लि गेल्लोदक्के दोस्तिगळिंद मास्टर प्लान आगिरुवंतद्दु लोकसमरक्कागि दळपतियिंद होस प्रयोग शुरुवागिदे ಹಾಗಾದ್ರೆ ಯಾವುದು ಆ ಪ್ರಯೋಗ 2024 ಲೋಕಸಮರಕ್ಕೆ ದೋಸ್ತಿಗಳಿಂದ ರಣತಂತ್ರ ಶುರುವಾಗಿದೆ ಶತಾಯ ಗತಾಯ ಲೋಕ ಗೆಲ್ಲೋದಕ್ಕೆ ದೋಸ್ತಿಗಳಿಂದ ಮಾಸ್ಟರ್ ಪ್ಲಾನ್ ರೆಡಿ ಇದೆ ಅದರಲ್ಲೂ ಕೂಡ ಲೋಕಸಮರಕ್ಕಾಗಿ ದಳಪತಿ ಮಾಜಿ ಮುಖ್ಯಮಂತ್ರಿ ಎಚ್ಡಿ ಕುಮಾರಸ್ವಾಮಿ ಅವರು ಹೊಸ ಪ್ರಯೋಗಕ್ಕೆ ಮುಂದಾಗ್ತಾ ಇದ್ದಾರೆ ಹಾಗಾದ್ರೆ एच डी कुमारस्वामी माइंड ऐन ओड़ता है असेंबली चुनाव में जे डी एस पक्ष 19 स्थान कड़े बीजेपी जो मैत्री मार नदे कांग्रेस कट्टी हाकोके दळपतियिंद धर्मास्त्र प्रयोग प्रबल हिंदुत्व अस्त्र प्रयोग के दळपति मुंदाग्तारा हिंदुत्व अजेंडा कड़े मुखमाडिद्दारे एच डी कुमारस्वामी बीजेपी जो मैत्री माडिकोंडागिदे जेडीएस अदरल्लू कूड़ा एच डी कुमारस्वामी मुखमाडिरुवंतद्दु प्रबल हिंदुत्व कड़े प्रबल हिंदुत्व अस्त्र प्रयोग माडलिक्के दळपति एच डी कुमारस्वामी मुंदागिद्दारंते हिंदुत्व अजेंडा कड़े एच डी कुमारस्वामी मुखमाडिद्दारे मुंदे लोकसभा चुनाव बर्ता इदे ईगा बीजेपी जो मैत्री आगे एलो कड़े कुमारस्वामी बीजेपी कार्यकर्ता विश्वास जो बीजेपी मतबुट्टी हिंदुत्व नमक मतबुट्टिगू कूड़ा रीतिया नानू कूड़ा हिंदुत्व परवागिद्देने अन्नुव संदेश रवाने हिंदुत्व अस्त्रव प्रयोग प्रबल हिंदुत्व प्रतिपादने के एच डी कुमारस्वामी मुंदाग्तिद्दारा अन्नो प्रश्ने शुरुवागिदे हागाद्रे याके ई प्रश्ने शुरुवागिरुवंतद्दु ईग कांग्रेस परवागि राज्यदल्लि ओंदु अले इदे मुंदे लोकसभा चुनावणे बर्ता इदे आ चुनावणेयल्लि कांग्रेस परवागि अले इद्दु ईगागले कांग्रेस कूड ओंदिष्टु तयारियन्न नडेसुत्ता इदे आपरेशन हस्त अंत कूड नाना रीतिय राजकीय चटुवटिकेगळन्न नडेसुत्ता इदे इदर नडुवे कांग्रेस के टक्कर कोडबेकु ಜೊತೆಗೆ ಈಗ ಮೈತ್ರಿ ಆಗಿದೆಯಲ್ವಾ ಬಿಜೆಪಿ ಜೊತೆ ಮೈತ್ರಿ ಆಗಿರೋದನ್ನ ಕಾರ್ಯಕರ್ತರಿಗೆ ಮನವರಿಕೆ ಮಾಡಬೇಕು ಅವರ ಮನವೊಲಿಸಬೇಕು ಮುಂದೆ ಲೋಕಸಭಾ ಚುನಾವಣೆಗೆ ಅವರನ್ನ ಅಣಿಗೊಳಿಸಬೇಕು ಇಲ್ಲಿ ಎಚ್ಡಿ ಕುಮಾರಸ್ವಾಮಿ ಅವರಿಗೆ ಎರಡು ರೀತಿಯ ಟಾಸ್ಕ್ ಇರುವಂತದ್ದು ಒಂದು ಟಾಸ್ಕ್ ಏನು ಅಂದ್ರೆ ಕಾಂಗ್ರೆಸ್ ಅನ್ನ ಎದುರಿಸಬೇಕು ಪ್ರಮುಖವಾಗಿ ಡಿಕೆ ಶಿವಕುಮಾರ್ ಅವರನ್ನ ಎದುರಿಸಬೇಕು ಹಳೆ ಮೈತ್ರಿ ಭಾಗದಲ್ಲಿ ಇದರ ಜೊತೆ ಜೊತೆಗೆ ಸಿದ್ದರಾಮಯ್ಯ ಅವರನ್ನ ಎದುರಿಸಬೇಕು ಅಂದ್ರೆ ಎದುರಿಸಬೇಕು नर ऐन अरे मैत्री आगे बीजेपी जो मैत्री आद नर जे डी एस वु असमाधान है बहिंग इणिके बंतु अदे बेस्ट एक्सापल सी एम इब्राहिम सी एम इब्राहिम पक्षद अमानत लोकल स्थल इतारल मैत्री आगे राज्य ರಾಜಕೀಯ ನಾಯಕರ ಮಟ್ಟದಲ್ಲಿ ಅಂದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರ ಮಟ್ಟದಲ್ಲಿ ಮೈತ್ರಿ ಆಗಿದೆ ಆದರೆ ಇಲ್ಲಿ ಲೋಕಲ್ ಅಲ್ಲಿ ಕಾರ್ಯಕರ್ತರು ಇದ್ದಾರಲ್ವಾ ಅವರು ಕೂಡ ಮೈತ್ರಿಯನ್ನ ಇಚ್ಛೆ ಮಾಡಬೇಕು ಇಷ್ಟಪಡಬೇಕು ಅದಕ್ಕೆ ಈಗ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಒಂದು ಪ್ಲಾನ್ ಅನ್ನು ಹಾಕೊಂಡಿದ್ದಾರೆ ಆ ಪ್ಲಾನ್ ಏನಂದ್ರೆ ಒಂದು ಕಡೆ ಬಿಜೆಪಿ ಕಾರ್ಯಕರ್ತರನ್ನ ಮನವೊಲಿಸಬೇಕು ಹಾಗೆ ಜೆಡಿಎಸ್ ಕಾರ್ಯಕರ್ತರ ಮನವೊಲಿಸಬೇಕು ಹೀಗಾಗಿ ಅವರು ಹಿಂದುತ್ವದ ಪ್ರತಿಪಾದನೆಗೆ ಮುಂದಾಗ್ತಾ ಇದ್ದಾರೆ ಜೆಡಿಎಸ್ ನ ಎಲ್ಲಾ ಶಾಸಕರು ಕೂಡ ದತ್ತಪೀಠಕ್ಕೆ ಹೋಗ್ತಾರಂತೆ ಡಿಸೆಂಬರ್ 6ನೇ ತಾರೀಕು ಈಗಾಗಲೇ ಸ್ಥಳೀಯ ನಾಯಕರೊಂದಿಗೆ ಮಾತುಕತೆ ಕೂಡ ನಡೆದಿದೆ ಅಂದ್ರೆ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ನಾಯಕರೊಂದಿಗೆ ಒಂದಿಷ್ಟು ಮಾತುಕತೆಯನ್ನ ನಡೆಸಿದ್ದಾರಂತೆ ಡಿಸೆಂಬರ್ 6ನೇ ತಾರೀಕು ದತ್ತಪೀಠಕ್ಕೆ ಎಚ್ಡಿ ಕುಮಾರಸ್ವಾಮಿ ಅವರು ಭೇಟಿ ಕೊಡ್ತಾರೆ ದತ್ತಪೀಠದಲ್ಲಿ ದತ್ತಮಾಲೆ ಧರಿಸಲಿದ್ದಾರೆ ಮಾಜಿ ಮುಖ್ಯಮಂತ್ರಿ
ಕಾ ಸುಮ್ಮನೆ ಭೇಟಿನ ಕೊಡ್ತಾ ಇಲ್ಲ ಕುಮಾರಸ್ವಾಮಿ ಅವರು ಅಲ್ಲಿ ದತ್ತಮಾಲೆ ಧಾರಣೆ ಮಾಡ್ತಾರೆ ದತ್ತಮಾಲೆಯನ್ನ ಧರಿಸ್ತಾರೆ ಆ ಮೂಲಕ ಒಂದಿಷ್ಟು ಸಂದೇಶವನ್ನ ರವಾನೆ ಮಾಡ್ತಾರೆ ನಾನು ಕೂಡ ಹಿಂದುತ್ವದ ಪರ ಇದ್ದೇನೆ ಅಂತ ಯಾಕಂದ್ರೆ ಈಗ ಕಾಂಗ್ರೆಸ್ ರಾಜ್ಯದಲ್ಲಿ ಓಟ್ ಬ್ಯಾಂಕ್ ಯಾವುದು ಕಾಂಗ್ರೆಸ್ ನ ಓಟ್ ಬ್ಯಾಂಕ್ ಯಾವುದು ಅಂದ್ರೆ ನಿಮಗೆ ಹಿಂದ ಬರುತ್ತೆ ಈಗಾಗಲೇ ಜೆಡಿಎಸ್ ಬಿಜೆಪಿ ಯೊಂದಿಗೆ ಹೋಗಿರೋದ್ರಿಂದ ಅಲ್ಪಸಂಖ್ಯಾತ ಮತದಾರರು ಅಲ್ಪಸಂಖ್ಯಾತ ಓಟ್ ಗಳೇನಿರುತ್ತೆ ಅದು ಕಾಂಗ್ರೆಸ್ ಕಡೆ ಹೋಗುತ್ತೆ ಮತ್ತೊಂದು ಕಡೆ ಒಕ್ಕಲಿಗ ಓಟ್ ಬ್ಯಾಂಕ್ ಅಂತ ಬರುತ್ತೆ ಅದು ಹಳೆ ಮೈಸೂರು ಭಾಗದಲ್ಲಿ ಬಂದ್ರು ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರು ಒಂದು ಹೋಲ್ಡ್ ಅನ್ನು ಹೊಂದಿದ್ರು ಆದರೆ ಅಸೆಂಬ್ಲಿ ಚುನಾವಣೆಯಲ್ಲಿ ಏನಾಯ್ತು ಎಲ್ಲೋ ಒಂದು ಕಡೆ ಆ ಒಕ್ಕಲಿಗ ಮತದಾರರು ಕೂಡ ಡಿ ಕೆ ಶಿವಕುಮಾರ್ ಪರ ಹೋಗ್ತಾ ಇದ್ದಾರೆ ಅಂತ ಒಂದಿತ್ತು ಈಗ ಎಚ್ ಡಿ ಕುಮಾರಸ್ವಾಮಿ ಅವರು ಟಾರ್ಗೆಟ್ ಮಾಡ್ತಾ ಇರೋದು ಏನಂದ್ರೆ ಬಿಜೆಪಿಯ ಓಟ್ ಬ್ಯಾಂಕ್ ಅಂದ್ರೆ ನಾನು ಕೂಡ ಹಿಂದುತ್ವದ ಪರವಾಗಿದ್ದೀನಿ ಅಂತ ಓವರಲ್ ಆಗಿ ಜಾತಿಯನ್ನ ಮೀರಿ ಧರ್ಮದ ವಿಚಾರವನ್ನ ತೆಗೆದುಕೊಂಡು ಎಲೆಕ್ಷನ್ ಗೆ ಹೋಗ್ತಾ ಇರುವಂತದ್ದು ಇದರ ಜೊತೆಗೆ ಒಂದು ಸಂದೇಶವನ್ನ ರವಾನೆ ಮಾಡಬೇಕಾಗಿದೆ ಎಲ್ಲರಿಗೂ ಕೂಡ ನಾನು ಕೂಡ ಹಿಂದುತ್ವದ ಪರವಾಗಿದ್ದೀನಿ ಈಗ ಜಾತ್ಯಾತೀತ ಸಿದ್ಧಾಂತವನ್ನ ಇದ್ರೂ ಕೂಡ ನಾನು ಹಿಂದುತ್ವ ಪರ ಅಂತ ಹೇಳಿ ಒಂದು ಸಂದೇಶವನ್ನ ರವಾನೆ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ಬಸವರಾಜು ಗಾರ್ ನಮ್ಮ ಪ್ರತಿನಿಧಿ ಎಸ್ ಬಸವರಾಜು ಗಾರ್ ಈಗಾಗಲೇ ಲೋಕಸಭಾ ಚುನಾವಣೆಗೆ ತಯಾರಿ ಆರಂಭವಾಗಿರುವಂತದ್ದು ಅದರಲ್ಲೂ ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರು ದತ್ತಪೀಠಕ್ಕೆ ಹೋಗ್ತಾ ಇರುವ ಹಿಂದಿನ ಕಾರಣ ಏನು ಏನಾದರೂ ಅವರು ಹಿಂದುತ್ವದ ಪರವಾಗಿ ವಾಲ್ತಾ ಇದ್ದಾರಾ ಅಂತ ಮೈತ್ರಿ ಮಾಡಿಕೊಂಡಿರ್ತಕ್ಕಂಥ ಮಾಜಿ ಸಿಎಂ ಕುಮಾರಸ್ವಾಮಿ ಅವರೇನು ಜೆ ಡಿ ಎಸ್ ಪಕ್ಷದ ನಾಯಕರು ಎಲ್ಲರೂ ಕೂಡ ಸಾಕಷ್ಟು ಒಂದು ಕಡೆ ಶಾಸಕರನ್ನ ಹಿಡಿದಿಟ್ಕೊಳ್ಳುವಂಥ ಪ್ರಯತ್ನ ಇನ್ನೊಂದು ಕಡೆ ಜೆ ಡಿ ಎಸ್ ಪಕ್ಷದ ಕೂಡ ಒಂದು ಶಕ್ತಿ ಪ್ರದರ್ಶನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮತ್ತು ಇಡೀ ರಾಜ್ಯಾದ್ಯಂತ ಕೂಡ ಒಂದಿಷ್ಟು ಮತಗಳ ಕ್ರೋಢೀಕರಣ ಮಾಡ್ಕೊಳ್ಬೇಕು ಅನ್ನುವಂಥ ಲೆಕ್ಕಾಚಾರವನ್ನು ಈಗಾಗಲೇ ಮಾಜಿ ಸಿ ಎಂ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ ಒಂದು ಕಡೆ ಮೊನ್ನೆ ತಾನೇ ನಾವು ನೋಡಿರ್ಬೋದು ಹಾಸನಾಂಬೆಗೆ ಹೋಗಿದ್ರು ಅಲ್ಲಿ ಎಲ್ಲ ಅವರ ಪಕ್ಷದ ಶಾಸಕರನ್ನ ಎಲ್ಲರೂ ಕೂಡ ಒಂದು ಕರೆದುಕೊಂಡು ಹೋಗಿ ಒಂದಿಷ್ಟು ಮಾತುಕತೆ ಒಂದಿಷ್ಟು ಸಭೆಗಳು ಕೂಡ ಮಾಡಿದರು ಅಂದರೆ ಎಲ್ಲ ಶಾಸಕರು ಕೂಡ ನನ್ನ ಒಂದು ವಿಶ್ವಾಸದಲ್ಲಿದ್ದಾರೆ ಯಾವುದೇ ರೀತಿ ಬೇರೆ ಪಕ್ಷಕ್ಕೆ ಹೋಗುವಂಥ ವಿಚಾರವೇ ಇಲ್ಲ ಅನ್ನುವಂಥದ್ದನ್ನು ಒಂದು ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಜಿ ಸಿ ಎಂ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ ಪಕ್ಷದ ಎಲ್ಲ ಶಾಸಕರನ್ನು ಕರೆದುಕೊಂಡು ಮಾಡಿದರು ಅದಾದ ಬಳಿಕ ಈಗ ಮತ್ತೊಂದು ಸುತ್ತಿನ ಒಂದು ಒಗ್ಗಟ್ಟಿನ ಪ್ರದರ್ಶನವನ್ನು ಮತ್ತು ಒಂದು ಶಕ್ತಿ ಪ್ರದರ್ಶನವನ್ನು ಮಾಡಲಿಕ್ಕೆ ಈಗಾಗಲೇ ಕುಮಾರಸ್ವಾಮಿ ಅವರು ಸಿದ್ಧರಾಗಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇರುವಂಥದ್ದು ಈಗಾಗಲೇ ಡಿಸೆಂಬರ್ 6ನೇ ತಾರೀಕಿಗೆ ದತ್ತಪೀಠಕ್ಕೆ ಒಂದು ಹೋಗಲಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇರುವಂಥದ್ದು ಈಗಾಗಲೇ ಅವರ ಶಾಸಕರನ್ನು ಕೂಡ ಕರೆದುಕೊಂಡು ಹೋಗ್ತಾರೆ ಅದರ ಸಂಬಂಧಪಟ್ಟಂತೆ ಒಂದಿಷ್ಟು ತಯಾರಿಗಳನ್ನು ಕೂಡ ಅಲ್ಲಿರ್ತಕ್ಕಂಥ ಸ್ಥಳೀಯ ಜೆ ಡಿ ಎಸ್ನ ನಾಯಕರು ಚಿಕ್ಕಮಗಳೂರಿನ ಒಂದಿಷ್ಟು ನಾಯಕರ ಜೊತೆ ಮಾತುಕತೆ ನಡೆಸಿದರೆ ಅದಕ್ಕೆ ಒಂದು ದಿನದ ಪ್ರವಾಸ ಏನಿದೆ ಈ ಒಂದು ದಿನದ ಪ್ರವಾಸಕ್ಕೆ ಎಲ್ಲ ಸಿದ್ಧತೆ ಕೂಡ ಮಾಡಿಕೊಳ್ಳಿ ಅನ್ನುವಂಥ ಒಂದಿಷ್ಟು ಮಾತುಕತೆ ಮತ್ತು ಒಂದಿಷ್ಟು ಚರ್ಚೆ ಕೂಡ ನಡೆದಿದ್ದಾವೆ ಅನ್ನುವಂಥದ್ದು ಇರುವಂಥ ಮಾಹಿತಿ ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಕುಮಾರಸ್ವಾಮಿ ಅವರು ಒಂದಿಷ್ಟು ಬಿಜೆಪಿ ಜೊತೆಯಿನ ಒಂದು ಮೈತ್ರಿ ಏನಿದೆ ಈ ಮೈತ್ರಿಯಿಂದ ಹಿಂದುತ್ವದ ಅಜೆಂಡಾವನ್ನು ಕೂಡ ಇವರು ಕೂಡ ಪ್ರತಿಪಾದನೆ ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದು ಇದು ಒಂದಿಷ್ಟು ಒಂದು ನಡವಳಿಕೆ ಗೊತ್ತಾಗ್ತಾ ಇದೆ ದತ್ತಪೀಠಕ್ಕೆ ಒಂದು ದಿನದ ಮಾಲೆಯನ್ನು ಧರಿಸಿ ಎಲ್ಲ ಶಾಸಕರ ಜೊತೆ ಕೂಡ ಹೋಗಲಿಕ್ಕೆ ಒಂದಿಷ್ಟು ಪ್ಲಾನ್ ಕೂಡ ಹಾಕೊಂಡಿದ್ದಾರೆ ಈ ಮುಖಾಂತರ ಹಿಂದುತ್ವದ ಅಜೆಂಡಾವನ್ನ ಪ್ರದರ್ಶನ ಮಾಡ್ತಿದ್ದಾರೆ ಒಂದು ದಳಪತಿ ಅನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ ಒಂದು ಕಡೆ ಎಲ್ಲ ಶಾಸಕರನ್ನು ಕರೆದಿಟ್ಟು ಒಂದು ಸೆಳೆದಿಟ್ಟುಕೊಳ್ಳುವಂಥ ಪ್ರಯತ್ನ ಇನ್ನೊಂದು ಕಡೆ ಈಗಾಗಲೇ ಕಾಂಗ್ರೆಸ್ ಪಕ್ಷದ ನಾಯಕರು ಒಂದು ಜೆ ಡಿ ಎಸ್ ಪಕ್ಷದ ಹಲವು ನಾಯಕರನ್ನ ಸೆಳೆಯುವಂಥ ನಿಟ್ಟಿನಲ್ಲಿ ಸಾಕಷ್ಟು ರಣತಂತ್ರ ಹೂಡ್ತಾ ಇದ್ದಾರೆ ಮೊನ್ನೆ ತಾನೇ ಮಾಜಿ ಶಾಸಕರು ಆಗಿರ್ತಕ್ಕಂಥ ದಾಸರಳ್ಳಿಯ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಮಂಜುನಾಥ್ ಅವರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿರುವಂಥದ್ದು ಈ ನಿಟ್ಟಿನಲ್ಲಿ ಒಂದಿಷ್ಟು ನಾಯಕರನ್ನ ಸೆಳೆದುಕೊಳ್ಳುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಮುಂದಾದ್ರೆ ಇನ್ನೊಂದು ಕಡೆ ಕುಮಾರಸ್ವಾಮಿ ಅವರು ಕೂಡ ನನ್ನಲ್ಲಿರ್ತಕ್ಕಂಥ ಪಕ್ಷದ ಏನು ಶಾಸಕರು ಏನಿದ್ದಾರೆ ಆ ಶಾಸಕರು ಕೂಡ ನಾನು ಒಂದು ವಿಶ್ವಾಸದಲ್ಲಿದ್ದೇನೆ ಯಾವುದೇ ರೀತಿ ಅಸಮಾಧಾನ ಇಲ್ಲ ಯಾವ ಪಕ್ಷಕ್ಕೂ ಕೂಡ ಹೋಗುವಂಥ ಮಾತಿಲ್ಲ ಅನ್ನುವಂಥದ್ದನ್ನು ತೋರ್ಪಡಿಸಲಿಕ್ಕೆ ಒಂದಿಷ್ಟು ಶಕ್ತಿ ಪ್ರದರ್ಶನ ಇನ್ನೊಂದು ಕಡೆ ಹಿಂದುತ್ವದ ಅಜೆಂಡಾ ಈ ಮುಖಾಂತರ ಲೋಕಸಭೆ ಬರುವಂಥ ಲೋಕಸಭಾ ಚುನಾವಣೆಗೆ ಒಂದು ಕುಮಾರಸ್ವಾಮಿ ಅವರ ಒಂದು ಪರವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಪಡೆಯನ್ನು ಕಟ್ಟಬೇಕು ಕೆಲವೊಂದಿಷ್ಟು ನಾಯಕರನ್ನ ಸೆಳಿಬೇಕು ಕೆಲವೊಂದಿಷ್ಟು ಸಮುದಾಯಗಳನ್ನು ಸೆಳಿಬೇಕು ಅನ್ನುವಂಥ ನಿಟ್ಟಿಗೆ ಕುಮಾರಸ್ವಾಮಿ ಅವರು ಈ ಒಂದು ದತ್ತಪೀಠಕ್ಕೆ ಒಂದು ಮಾಲೆಯನ್ನು ಧರಿಸಿ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ರಾಜಕೀಯದಲ್ಲಿ ಒಂದು ಸಾಕಷ್ಟು ಒಂದು ಕಡೆ ಚರ್ಚೆ ಆಗ್ತಾ ಇದೆ ಯಾಕಂತಂದ್ರೆ ಈವರೆಗೂ ಕೂಡ ದತ್ತಪೀಠಕ್ಕೆ ಅವರು ಈ ರೀತಿಯಾಗಿ ಮಾಲೆ ಧರಿಸಿ ಹೋಗುವಂತ ನಿರ್ಧಾರಕ್ಕೆ ಕೈಗೊಂಡಿಲ್ಲ ಆದ್ರೆ ಈಗ ಮೈತ್ರಿ ಆದ ತಕ್ಷಣ ಈ ಬಿಜೆಪಿಯ ನಡವಳಿಕೆ ಏನಿದೆ ಅದೇ ನಡವಳಿಕೆ ಬದ್ಧರಾಗಿ ನಡೀತಾ ಇದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಹಾಗಾಗಿ ದತ್ತಪೀಠಕ್ಕೆ ಹೋಗುವಂತ ಸಾಕಷ್ಟು ಕುತೂಹಲ ಮೂಡಿದೆ ಈ ಒಂದು ಮುಖಾಂತರ ಲೋಕಸಭಾ ಚುನಾವಣೆಗೆ ಕುಮಾರಸ್ವಾಮಿ ಅವರು ಸಾಕಷ್ಟು ಒಂದು ಶಕ್ತಿ ಪ್ರದರ್ಶನ ಮಾಡಬೇಕು ಯಾಕಂತಂದ್ರೆ ಬಿಜೆಪಿ ಜೊತೆ ಜೆ ಡಿ ಎಸ್ ಒಂದು ಮೈತ್ರಿ ಆದಾಗಿನಿಂದ
ಅವರಿಗೆ ಏನು ಫಲ ಸಿಕ್ತು ಅನ್ನುವಂಥದ್ದನ್ನು ತೋರ್ಪಡಿಸಬೇಕು, ನನ್ನ ಶಕ್ತಿ ಕೂಡ ತೋರ್ಪಡಿಸಬೇಕು, ಮತ್ತು ಜೆ ಡಿ ಎಸ್ನ ಒಂದು ಶಕ್ತಿ ಏನಿದೆ ಅನ್ನುವಂಥದ್ದನ್ನು ಕೂಡ ಬಿ ಜೆ ಪಿ ನಾಯಕರಾಗಿರ್ಬೋದು ಆ ಮೈತ್ರಿನ ವಿರೋಧಿಸಿರ್ತಕ್ಕಂಥ ನಾಯಕರಿಗೆ ಪಕ್ಷಕ್ಕೂ ಕೂಡ ನಾನು ಟಾಂಗ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ನಡೆ ಮಾಡ್ತಿದ್ದಾರೆ ಅನ್ನುವಂಥ ಒಂದಿಷ್ಟು ಚರ್ಚೆ ಕೂಡ ಆಗ್ತಾ ಇದ್ದಾವೆ. ಮಹೇಶ್ ಹುಸರತ್, ಪ್ರಮುಖವಾಗಿ ಈಗ ಪದೇ ಪದೇ ಕುಮಾರಸ್ವಾಮಿ ಹೇಳ್ತಾ ಇದ್ರು ಯಾರೂ ಕೂಡ ಪಕ್ಷವನ್ನು ಬಿಟ್ಟು ಹೋಗೋದಿಲ್ಲ ಅಂತ, ಆದರೆ ಯಾಕೆ ಪದೇ ಪದೇ ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ ಅಂತ, ಯಾಕೆ ಒಟ್ಟಾಗಿ ಯಾಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ? ಮೊನ್ನೆ ಹಾಸನಕ್ಕೂ ಹೋಗಿದ್ರು, ಅಲ್ಲೂ ಕೂಡ ಜೆ ಡಿ ಎಸ್ ಶಾಸಕರನ್ನ ಒಟ್ಟಾಗಿ ಕರ್ಕೊಂಡು ಹೋಗ್ತಿದ್ದಾರೆ, ಈಗ ದತ್ತಪೀಠಕ್ಕೂ ಹೋಗ್ತಿದ್ದಾರೆ, ಒಟ್ಟಾಗಿ ಕರ್ಕೊಂಡು ಹೋಗ್ತಿದ್ದಾರೆ. ಯಾಕೆ ಈ ಶಕ್ತಿ ಪ್ರದರ್ಶನ ಯಾಕೆ ಬೇಕಾಗಿತ್ತು ಕುಮಾರಸ್ವಾಮಿ ಅವ್ರಿಗೆ ಅಂತ? ಮಹೇಶ್, ಖಂಡಿತವಾಗ್ಲೂ ಕೂಡ ನಿಮ್ಮ ಪ್ರಶ್ನೆ ಇಡೀ ರಾಜ್ಯದ ಒಂದಿಷ್ಟು ಜೆ ಡಿ ಎಸ್ ಪಕ್ಷದ ನಾಯಕರಾಗಿರ್ಬೋದು, ಕೆಲವೊಂದಿಷ್ಟು ಬೇರೆ ಬೇರೆ ಪಕ್ಷದ ನಾಯಕರಲ್ಲಿ ಕೂಡ ಈ ಒಂದು ಪ್ರಶ್ನೆ ಕಾಡ್ತಾ ಇದೆ. ಅಂದರೆ ಕುಮಾರಸ್ವಾಮಿ ಅವರು ಯಾಕೆ ಈ ಥರ ಒಗ್ಗಟ್ಟಿನ ಪ್ರದರ್ಶನ ಪದೇ ಪದೇ ಮಾಡ್ತಾ ಇದ್ದಾರೆ? ಒಂದು ಕಡೆ ಹಾಸನಾಂಬೆ ಒಂದು ದರ್ಶನಕ್ಕೆ ಹೋಗಿ ಅಲ್ಲಿ ಶಾಸಕರ ಒಗ್ಗಟ್ಟಿನ ಪ್ರದರ್ಶನ ಮಾಡಿದರು, ಅದಾದ ಬಳಿಕ ಈಗ ದತ್ತಪೀಠಕ್ಕೆ ಹೋಗುವಂಥ ಪ್ರಯತ್ನ ಯಾಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸಾಮಾನ್ಯವಾಗಿ ಪ್ರಶ್ನೆ ಕಾಡ್ತಾ ಇದೆ. ಯಾಕಂತಂದ್ರೆ ಈಗಾಗಲೇ ನಾವು ಅದರ ಒಂದು ಪ್ರಶ್ನೆ ಹಿಂದಿನ ಒಂದು ಜಾಲವನ್ನು ನೋಡ್ತಾ ಹೋದರೆ ಎಲ್ಲೊಂದು ಕಡೆ ಕುಮಾರಸ್ವಾಮಿ ಅವರು ಒಂದು ಕಡೆ ಮೈತ್ರಿನ ಮಾಡ್ಕೊಂಡಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ನಾಯಕರು ಅಸಮಾಧಾನ ತೋಡ್ಕೊಂಡಿದ್ದಾರೆ, ಕೆಲವೊಂದಿಷ್ಟು ಏನು ಜೆ ಡಿ ಎಸ್ ಪಕ್ಷದಲ್ಲಿ ಇರ್ತಕ್ಕಂಥ ಹಾಲಿ ಶಾಸಕರೇ ಅಸಮಾಧಾನ ತೋರ್ಪಡಿಸಿದ್ದಾರೆ. ಯಾಕಂತಂದ್ರೆ ಈ ಒಂದು ಮೈತ್ರಿ ನಮಗೆ ಸರಿ ಇಲ್ಲ ಅನ್ನುವಂಥದ್ದು ಬಿ ಜೆ ಪಿ ಸಿದ್ಧಾಂತ ಬೇರೆ, ನಮ್ಮ ಸಿದ್ಧಾಂತ ಬೇರೆ, ಜೆ ಡಿ ಎಸ್ ಸಿದ್ಧಾಂತ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಪಕ್ಷಕ್ಕೆ ಬದ್ಧರಾಗಿದ್ವು, ಆದರೆ ಈಗ ಬಿ ಜೆ ಪಿ ಸೇರಿದ್ದೇವೆ ಹಾಗಾಗಿ ಅದರ ಸಿದ್ಧಾಂತಕ್ಕೆ ನಾವು ಒಪ್ಪೋದಿಲ್ಲ ಅನ್ನುವಂಥ ಕೆಲವೊಂದಿಷ್ಟು ಶಾಸಕರು ಅಸಮಾಧಾನ ತೋರ್ಪಡಿಸಿದ್ದಾರೆ. ಕೆಲವೊಂದಿಷ್ಟು ಶಾಸಕರು ಹಾಸನಾಂಬೆ ದರ್ಶನಕ್ಕೂ ಕೂಡ ಇಬ್ಬರು ಶಾಸಕರು ಹೋಗಿರಲಿಲ್ಲ, ಆದರೆ ಕೊನೆಯ ಕ್ಷಣದಲ್ಲಿ ಒಬ್ಬರು ಶಾಸಕರು ಹೋದರು, ಆದರೆ ಇನ್ನೋರ್ವ ಶಾಸಕರು ಕೂಡ ಆ ಒಂದು ಹಾಸನಾಂಬೆ ದರ್ಶನಕ್ಕೂ ಕೂಡ ಹೋಗಲಿಲ್ಲ. ಈ ಒಂದು ನಿಟ್ಟಿನಲ್ಲಿ ಆ ಎಲ್ಲ ಶಾಸಕರನ್ನು ಕೂಡ ಸಮಾಧಾನ ಪಡಿಸಬೇಕು. ಇನ್ನೂ ಕೆಲವೊಂದಿಷ್ಟು ಹಿರಿಯ ನಾಯಕರು ಕೂಡ ಜೆ ಡಿ ಎಸ್ ಪಕ್ಷದಲ್ಲಿ ಅಸಮಾಧಾನಗೊಂಡಿದ್ದಾರೆ, ಅವ್ರನ್ನೂ ಕೂಡ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ಯಾವುದೇ ರೀತಿ ಜೆ ಡಿ ಎಸ್ ಪಕ್ಷ ಏನು ಮೈತ್ರಿ ಮಾಡಿಕೊಂಡಿದೆ, ಈ ಮೈತ್ರಿಯಿಂದ ಎಲ್ಲೊಂದು ಕಡೆ ಜೆ ಡಿ ಎಸ್ ಪಕ್ಷ ಛಿದ್ರ ಛಿದ್ರ ಆಗೋದು ಬೇಡ, ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿದ್ದೇವೆ ಅನ್ನುವಂಥದ್ದನ್ನು ವಿಪಕ್ಷಗಳಿಗೆ ನಾವು ತೋರಿಸಬೇಕು. ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಏನು ಜೆ ಡಿ ಎಸ್ ಪಕ್ಷವನ್ನು ಕೆಲವಿಷ್ಟು ನಾಯಕರು ಸೆಳೆಯುವಂಥ ಪ್ರಯತ್ನ ಮಾಡ್ತಾ ಇದೆ, ಇದರಿಂದ ನಾವು ಒಂದು ಕಡೆ ಎಲ್ಲ ಶಾಸಕರನ್ನು ಕೂಡ ಸೆಳೆದು ಇಟ್ಕೊಳ್ಬೇಕು ಅನ್ನುವಂಥ ಶತಾಯಗತಾಯ ಪ್ರಯತ್ನಕ್ಕೆ ಕುಮಾರಸ್ವಾಮಿ ಅವರು ಮುಂದಾಗಿದ್ದಾರೆ. ಮಹೇಶ್, ಇಲ್ಲಿ ಪ್ರಮುಖವಾಗಿ ಇನ್ನೊಂದು ಪ್ರಶ್ನೆ ಬರುತ್ತೆ, ಯಾಕಂದರೆ ಪದೇ ಪದೇ ಕುಮಾರಸ್ವಾಮಿ ಅವರು ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ ಅಂದರೆ ಅವರಿಗೆ ಆಪರೇಷನ್ ಹಸ್ತದ ಭಯ ಇದೆಯಾ ಅಂತ. ಇನ್ನೊಂದೇನೆಂದರೆ ಈಗ ದತ್ತಪೀಠಕ್ಕೆ ಹೋಗ್ತಾ ಇದ್ದಾರೆ, ದತ್ತಪೀಠಕ್ಕೆ ಪ್ರಭಾವ ಇರುವಂಥದ್ದಲ್ಲಿ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ, ಈಗ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಬಿ ಜೆ ಪಿ ಸ್ಟ್ರಾಂಗ್ ಆಗಿದೆ. ಈಗ ಕುಮಾರಸ್ವಾಮಿ ಅವರು ದತ್ತಪೀಠಕ್ಕೆ ಹೋಗಿ ಮಾಲಾಧಾರಣೆ ಮಾಡುವ ಮೂಲಕ ಹಿಂದುತ್ವ ಅಜೆಂಡಾವನ್ನು ಪ್ರತಿಪಾದಿಸ್ತಾರೆ ಅಂದರೆ ಅದು ಬಿ ಜೆ ಪಿಗೆ ಹೆಲ್ಪ್ ಆಗುತ್ತಾ ಇಲ್ಲ ಜೆ ಡಿ ಎಸ್ಗೆ ಅಂತ. ಈಗ ಜೆ ಡಿ ಎಸ್ಗೆ ಅವರು ಮೈತ್ರಿ ಮಾಡ್ಕೊಂಡಿದ್ದು ಯಾಕೆ, ಬಿ ಜೆ ಪಿಯೊಂದಿಗೆ ಮೈತ್ರಿ ಮಾಡ್ಕೊಂಡಿದ್ದು ಜೆ ಡಿ ಎಸ್ನ ಅಸ್ತಿತ್ವಕ್ಕಾಗಿ. ಒಂದು ವೇಳೆ ಏನಾದರೂ ಹಿಂದುತ್ವದ ಪ್ರಬಲವಾಗಿ ಅವರು ಪ್ರತಿಪಾದನೆ ಮಾಡ್ಕೊಂಡು ಹೋದರೆ, ಈಗಾಗಲೇ ಒಂದಿಷ್ಟು ಮಂದಿ ಜೆ ಡಿ ಎಸ್ನಲ್ಲಿ ಅಲ್ಪಸಂಖ್ಯಾತ ನಾಯಕರು ಉಳ್ಕೊಂಡಿದ್ದಾರೆ, ಅವರ ಮುಂದಿನ ನಡೆ ಏನಾಗಿರುತ್ತೆ ಅಂತ. ಮಹೇಶ್, ಖಂಡಿತವಾಗ್ಲೂ ಕೂಡ ಈಗಿರ್ತಕ್ಕಂಥ ಕೆಲವಷ್ಟು ಜೆ ಡಿ ಎಸ್ ಪಕ್ಷದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ನಾಯಕರು ಕೂಡ ಒಂದಿಷ್ಟು ಅಸಮಾಧಾನ ಕೂಡ ತೋಡ್ಕೊಂಡಿದ್ದಾರೆ. ಕೆಲವಷ್ಟು ನಾಯಕರು ಬಿ ಜೆ ಏನು ಕಾಂಗ್ರೆಸ್ ಪಕ್ಷ ಕೂಡ ಈಗಾಗಲೇ ಸೇರ್ಪಡೆಯಾಗಿದ್ದಾರೆ. ಕೆ ಪಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಸಾಕಷ್ಟು ನಾಯಕರು ಈಗಾಗಲೇ ಸೇರ್ಪಡೆಯಾಗಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈಗ ಇವರ ನಡೆ ಏನಿದೆ, ದತ್ತಪೀಠಕ್ಕೆ ಹೋಗುವಂಥ ನಡೆ, ಈ ನಡೆಯಿಂದ ಕೆಲವಷ್ಟು ನಾಯಕರು ಕೂಡ ವಿರೋಧ ವ್ಯಕ್ತಪಡಿಸಿದರೂ ಕೂಡ ಇದು ಬಿ ಜೆ ಪಿಗೆ ಪ್ಲಸ್ ಪಾಯಿಂಟ್ ಆಗುತ್ತಾ ಅಥವಾ ಜೆ ಡಿ ಎಸ್ಗೆ ಪ್ಲಸ್ ಪಾಯಿಂಟ್ ಆಗುತ್ತಾ ಅನ್ನುವಂಥ ವಿಚಾರ ಏನಿದೆ, ಇದು ಇಲ್ಲಿ ದತ್ತಪೀಠಕ್ಕೆ ಹೋಗುವಂಥ ಮುಖಾಂತರ ಅಲ್ಲಿ ಸ್ಥಳೀಯ ಮಟ್ಟದಲ್ಲಿ ಕೂಡ ಬಿ ಜೆ ಪಿ ಸ್ಟ್ರಾಂಗ್ ಇದೆ, ಆದರೂ ಕೂಡ ಬಿ ಜೆ ಪಿಗೆ ಮತ್ತಷ್ಟು ಬಲ ತುಂಬಬೇಕು. ದತ್ತಪೀಠಕ್ಕೆ ಹೋಗುವ ಮುಖಾಂತರ ಬರೇ ಅಂದರೆ ಅಲ್ಲಿಯ ಒಂದು ಸ್ಥಳೀಯ ಮಟ್ಟದಲ್ಲಿ ಚಿಕ್ಕಮಗಳೂರು ಆಗಿರ್ಬೋದು ಆ ಒಂದು ಕರಾವಳಿಯ ಭಾಗದಲ್ಲಿ ಮಾತ್ರ ಬಿ ಜೆ ಪಿಗೆ ಶಕ್ತಿ ಬರುತ್ತೆ ಅನ್ನುವಂಥ ವಿಚಾರ ಅಲ್ಲ, ಉಳಿದ ಬೇರೆ ಈಗ ಇರ್ತಕ್ಕಂಥ ಬೇರೆ ಬೇರೆ ಭಾಗಗಳಲ್ಲಿರ್ತಕ್ಕಂಥ ಹಿಂದುತ್ವ ಮುಖಂಡರು ಮತ್ತು ಹಿಂದೂ ಸಂಘಟನೆಗಳು, ಈ ಸಂಘಟನೆಗಳ ವಿಶ್ವಾಸನ ಗಳಿಸುವಲ್ಲಿ ಕುಮಾರಸ್ವಾಮಿ ಅವರು ಒಂದು ಹೆಜ್ಜೆ ಮುಂದಿಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಈ ನಡೆ ಗೊತ್ತಾಗ್ತಾ ಇದೆ. ಯಾಕಂತಂದರೆ ಬೇರೆ ಬೇರೆ ಜಿಲ್ಲೆಗಳು ಕೂಡ ಹಿಂದುತ್ವ ಅಜೆಂಡಾದ ಮೇಲೆ ಸಾಕಷ್ಟು ನಾಯಕರು ಕೂಡ ಇರುವಂಥದ್ದು, ಈ ಮುಖಾಂತರ ಅವರಿಗೂ ಕೂಡ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಬೇಕು. ಕುಮಾರಸ್ವಾಮಿ ಅವರು ಕೂಡ ಬಿ ಜೆ ಪಿ ಸಿದ್ಧಾಂತಗಳಿಗೆ ಬದ್ಧರಾಗಿದ್ದಾರೆ ಅನ್ನುವಂಥದ್ದನ್ನು ಕೆಲವಷ್ಟು ಬಿ ಜೆ ಪಿಯ ಒಂದು ಪಕ್ಷದಲ್ಲೇ ಕೆಲವೊಂದಿಷ್ಟು ನಾಯಕರು ಕುಮಾರಸ್ವಾಮಿ ಅವರು ಏನು ಮೈತ್ರಿ ಏನಿದೆ ಕುಮಾರಸ್ವಾಮಿ ಅವರನ್ನು ಕೈ ಜೋಡಿಸಿದ್ದಾರೆ ಅದಕ್ಕೂ ಕೂಡ ಕೆಲವಷ್ಟು ನಾಯಕರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ನಾನು ಕೂಡ ಬಿ ಜೆ ಪಿ ಸಿದ್ಧಾಂತಕ್ಕೆ ಬದ್ಧನಿದ್ದೇನೆ ಅನ್ನುವಂಥದ್ದನ್ನು ತೋರಿಸ್ಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಈ ಒಂದು ಒಂದಿಷ್ಟು ನಡೆಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಒಂದಿಷ್ಟು ಚರ್ಚೆ ಆಗ್ತಾ ಇದೆ. ಮಹೇಶ್, ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈಗಾಗಲೇ ಕುಮಾರಸ್ವಾಮಿ ಅವರು ಮುಂದಿನ ಲೋಕಸಭಾ ಚುನಾವಣೆ ಜೊತೆಗೆ ಒಂದಿಷ್ಟು ಲೋಕಲ್ ಬಾಡಿ ಎಲೆಕ್ಷನ್ ಕೂಡ ಬರ್ತಾ ಇದೆ, ಅದಕ್ಕೆ ತಯಾರಿಯನ್ನು ಮಾಡ್ಕೋಬೇಕು. ಈಗಾಗಲೇ ಬಿ ಜೆ ಪಿ ಜೊತೆ ಮೈತ್ರಿಯನ್ನು ಮಾಡ್ಕೊಂಡಿದ್ದಾರೆ. ಎಲ್ಲೋ ಒಂದು ಕಡೆ ಕುಮಾರಸ್ವಾಮಿ ಅವರು ಈಗ ಜಾತ್ಯತೀತ ಸಿದ್ಧಾಂತವನ್ನು ಇಟ್ಕೊಂಡಿದ್ರೂ ಕೂಡ ಹಿಂದುತ್ವದ ಪ್ರತಿಪಾದನೆಯ ಮೂಲಕ ಮುಂದಿನ ಲೋಕಸಭಾ ಚುನಾವಣೆಗೆ ತಯಾರಿಯನ್ನು ನಡೆಸ್ತಾ ಇದ್ದಾರೆ.